नमस्ते विद्यार्थिगळे सो ई ओंदु वीडियोदल्लि मक्कळे निमगे फैर इन्शुरेन्स क्लेम्स अल्लि मत्तोंदु 14 मार्क्स वेरी वेरी इंपार्टेंट सुमारु ओंदु 2 3 क्वेश्चन पेपर्स अल्लि 14 मार्क्स गे ई प्रॉब्लम अन्न केळिदारे ई रीतिय प्रॉब्लम अन्न सो आ प्रॉब्लम अन्न नानु ईग सॉल्व माड्सलिक्के होरटिदिनि मोदलिगे प्रॉब्लम अन्न शेर् माड्तेने सो प्रॉब्लम शेर् माडि निमगे एक्स्प्लेन् माड्ता तदनंतर सोल्यूशन कोड्तने नोडी मोदलिगे डिटरमाइन द अमाउंट आफ् क्लेम्स टू बी लॉज्ड बै मेजर्स त्रिदेव एंड कंपनी त्रिदेव एंड कंपनी अंतकंतवरदु एष्टु क्लेम्स आगिदे अन्नोदन्न कैलकुलेट माडि अंत हेळ्तिदारे फ्रम द फॉलोइंग डीटेल्स ओके अ कंपनी हैड टेकन अ फायर इंश्योरेंस पॉलिसी फॉर रुपीस 120,000 कवरिंग इट्स स्टॉक सो इल्लि फायर इंश्योरेंस पॉलिसी अमाउंट कोट्बिडिदाने बंद तक्षण निम्म तलेगे एनु बरबेकु ಐದನೇ ಸ್ಟೆಪ್ ಅಲ್ಲಿ ಫಾರ್ಮುಲಾ ಮುಖಾಂತರ ಸಾಲ್ವ್ ಮಾಡಬೇಕು ಹೌದಾ ಓಕೆ ಕವರಿಂಗ್ ಇಟ್ಸ್ ಸ್ಟಾಕ್ ಅಂಡ್ ದ ಪಾಲಿಸಿ ವಾಸ್ ಸಬ್ಜೆಕ್ಟ್ ಟು ಅವರೇಜ್ ಪ್ಲಾನ್ ಓಕೆ ಅಂದ್ರೆ ಅಂಡರ್ ಇನ್ಶೂರೆನ್ಸ್ ಏನಾದರೂ ಆಗಿದ್ರೆ ನೀವು ಫಾರ್ಮುಲಾ ಮುಖಾಂತರ ಅಂದ್ರೆ ಕಡಿಮೆ ದುಡ್ಡು ಬರುತ್ತೆ ಕ್ಲೈಮ್ ಅಂತ ಸ್ಟಾರ್ಟ್ ಅವರೇಜ್ ಕ್ಲಾಸ್ ಅಂತಂದ್ರೆ ಸೊ ನೋಡಿ ನಿಮಗೆ 2 ವರ್ಷ ಡೀಟೇಲ್ಸ್ ಕೊಟ್ಟಿದ್ದಾನೆ ಒಂದು 2019-20 ಇನ್ನೊಂದು 1-4-22-15-6-20 ಸೇಲ್ಸ್ ಕೊಟ್ಟಿದ್ದಾರೆ ಓಕೆ ಪರ್ಚೇಸಸ್ ಕೊಟ್ಟಿದ್ದಾರೆ ಓಕೆ ವೇಜಸ್ ಅಂಡ್ ಸ್ಯಾಲರೀಸ್ ಕೊಟ್ಟಿದ್ದಾರೆ ವೇಜಸ್ ಅಂಡ್ ಸ್ಯಾಲರೀಸ್ ಕೊಟ್ಟಿರೋದ್ರಿಂದ ಇದನ್ನ ಕನ್ಸಿಡರ್ ಮಾಡಬೇಕು ವೇಜಸ್ ಅಂತ ಅಲ್ಲೇನಾದರೂ ಬರೀ ಸ್ಯಾಲರೀಸ್ ಅಂತ ಇತ್ತು ಅಂದಿದ್ರೆ ತಗೋಬಾರದು ಅದನ್ನ ಪೇಂಡಲ್ ಅಕೌಂಟ್ಗೆ ಹೋಗುತ್ತೆ ಓಕೆ ಸೊ ಹಾಗಾಗಿ ನಾವಿಲ್ಲಿ ಏನನ್ನು ಕನ್ಸಿಡರ್ ಮಾಡಬೇಕು ಬರೀ ವೇಜಸ್ ಮಾತ್ರ ಕನ್ಸಿಡರ್ ಮಾಡಬೇಕಾಗುತ್ತೆ ಯಾಕಪ್ಪ ಅಂತಂದ್ರೆ ಒಂದು ನಿಮಿಷ ಹಾಗೆ ಲೈನಲ್ಲಿರಿ ಓಕೆ ವೇಜಸ್ ಮಾತ್ರ ಫಸ್ಟ್ ವೇಜಸ್ ಕೊಟ್ಟಿರೋದ್ರಿಂದ ಕನ್ಸಿಡರ್ ಮಾಡಬೇಕು ಸ್ಯಾಲರೀಸ್ ಕೊಟ್ಟಿದ್ದಿದ್ರೆ ಪಿ ಅಂಡ್ ಎಲ್ ಅಕೌಂಟ್ಗೆ ಹೋಗ್ತಾತು ನಮ್ಮ ಟ್ರೇಡಿಂಗ್ ಅಕೌಂಟಲ್ಲಿ ಬರ್ತಾ ಇರಲಿಲ್ಲ ಓಕೆ ಮತ್ತೆ ಸೇಲ್ಸ್ ರಿಟರ್ನ್ ಕೊಟ್ಟಿದ್ದಾರೆ ಸೇಲ್ಸ್ ರಿಟರ್ನ್ ಕೊಟ್ಟಿದ್ರೆ ಏನು ಮಾಡಬೇಕು ಸೇಲ್ಸ್ ಅಲ್ಲಿ ಡಿಡಕ್ಟ್ ಮಾಡಬೇಕು ಪರ್ಚೇಸ್ ರಿಟರ್ನ್ ಕೊಟ್ಟಿದ್ದಾರೆ ಪರ್ಚೇಸಸ್ ಅಲ್ಲಿ ಲೆಸ್ ಮಾಡ್ಕೋಬೇಕು ತೊಂದರೆ ಇಲ್ಲ ಕ್ಯಾರಿಯೇಜ್ ಇನ್ವರ್ಡ್ ಕೊಟ್ಟಿದ್ದಾರೆ ದಿಸ್ ಇಸ್ ಆಲ್ಸೋ ಪಾರ್ಟ್ ಆಫ್ ಟ್ರೇಡಿಂಗ್ ಅಕೌಂಟ್ ಅದನ್ನ ಡೆಬಿಟ್ ಸೈಡ್ ಅಲ್ಲಿ ತೋರಿಸ್ತೇವೆ ಅದೇ ಕ್ಯಾರಿಯೇಜ್ ಔಟ್ವರ್ಡ್ ಅಂತ ಕೊಟ್ಟಿದ್ರೆ ತಗೋಬಾರದು ಅದನ್ನ ಪಿ ಅಂಡ್ ಎಲ್ ಅಕೌಂಟ್ಗೆ ಹೋಗುತ್ತೆ ಬರೀ ಕ್ಯಾರಿಯೇಜ್ ಇನ್ವರ್ಡ್ ಮಾತ್ರ ತಗೋಬೇಕು ಓಕೆ ಕೆಳಗಡೆ ಡೇಟ್ ಆಫ್ ಫೈಲ್ 15-6-20 ಅಂತೆ ನೋಡಿ ಇಲ್ಲಿ ಕೊಟ್ಟಿದಾನಲ್ಲ ನಿಮಗೆ ಸೊ ಎರಡನೇ ವರ್ಷದ್ದು 15-6-20 ಅಂತ ಸೊ ಹಂಗಾಗಿ ಡೇಟ್ ಆಫ್ ಫೈಲ್ ಕೊಟ್ಟಿದ್ದಾರೆ ಸ್ಟಾಕ್ ಆನ್ 1-4-19 ಅಂತಂದ್ರೆ 19-20 ದು ಓಪನಿಂಗ್ ಸ್ಟಾಕು 128,700 ಕೊಟ್ಟಿದ್ದಾರೆ ಓಕೆ ಸ್ಟಾಕ್ ಆನ್ 31st March 20 189,000 ಕೊಟ್ಟಿದ್ದಾರೆ ತೊಂದರೆ ಇಲ್ಲ ಕ್ಲೋಸಿಂಗ್ ಸ್ಟಾಕ್ ಕೊಟ್ಟಿದ್ದಾರೆ ಸ್ಟಾಕ್ ಸಾಲ್ವೇಜ್ ಸಾಲ್ವೇಜು ಕೊಟ್ಟಿದ್ದಾರೆ ಸ್ಟಾಕ್ಸ್ ಹ್ಯಾಡ್ ಆಲ್ವೇಸ್ ಬೀನ್ ವ್ಯಾಲ್ಯೂಡ್ ಎಟ್ 10% ಬಿಲೋ ಕಾಸ್ಟ್ ಅಂದ್ರೆ 100 ರೂಪಾಯಿದು 90 ರೂಪಾಯಿ ತೋರಿಸಿದ್ದಾರೆ ಅಂತ ನೀವು 100 ಕನ್ವರ್ಟ್ ಮಾಡ್ಕೋಬೇಕು ವೆರಿ ಸಿಂಪಲ್ 100/90 ಮಾಡ್ಕೋತೀರಲ್ಲ ಅಷ್ಟೇ ಅಷ್ಟು ಮಾಡ್ಕೊಂಡ್ರೆ ಪ್ರಾಬ್ಲಮ್ ಆಗುತ್ತೆ ತುಂಬಾ ನಿಮಗೆ ಇದನ್ನ 2018 ಅಲ್ಲಿ ಸುಮಾರು ಸಲ ಕ್ವಶನ್ ಪೇಪರ್ ಅಲ್ಲಿ ಕೇಳಿದ್ದಾರೆ ಸೊ ಇಷ್ಟೇ ಪ್ರಾಬ್ಲಮ್ ತುಂಬಾ ಈಸಿ ನಮ್ಮ 5 ಸ್ಟೆಪ್ ಇಲ್ಲಿ ಬರುತ್ತೆ ಈಸಿಯಾಗಿ ಮಾಡೋಣ ಮೊದಲಿಗೆ ಶೇರ್ ಮಾಡ್ಕೋತಾನೆ ಓಕೆ ತಮಗೆಲ್ಲ ಕಾಣ್ತಾ ಇರುತ್ತೆ ಎಕ್ಸೆಲ್ ಅನ್ನು ಓಪನ್ ಮಾಡ್ಕೊಂಡಿದ್ದೇನೆ ಸೊ ಇದ್ರ ಮುಖಾಂತರ ನಾವು ಟ್ರೇಡಿಂಗ್ ಅಕೌಂಟ್ ಅನ್ನು ಮಾಡೋಣ ಮೊದಲಿಗೆ ಟ್ರೇಡಿಂಗ್ ಅಕೌಂಟ್ ಫಾರ್ ದ ಇಯರ್ 2019-20 2019-20 ಮಾಡೋಣ ಫಸ್ಟ್ ಟು ಓಪನಿಂಗ್ ಸ್ಟಾಕ್ ನಮಗೆ ಪ್ರಾಬ್ಲಮ್ ಅಲ್ಲಿ ಓಪನಿಂಗ್ ಸ್ಟಾಕ್ ಕೊಟ್ಟಿದ್ದಾನೆ ಎಷ್ಟು ಕೊಟ್ಟಿದ್ದಾನೆ 1 ಲ್ಯಾಕ್ ನೋಡಿ 1-4-19 ಸ್ಟಾಕ್ ಕೊಟ್ಟಿದ್ದಾನೆ 1,28,700 ಸೊ ಇದು ಅಂಡರ್ ವ್ಯಾಲ್ಯೂ ಆಗಿದೆ ಅಂದ್ರೆ 100/90 ಮಾಡ್ಕೋಬೇಕು ಇದನ್ನ ಸೊ ಮಾಡ್ಕೊಂಡಾಗ ನಮಗೆ ಎಷ್ಟಪ್ಪ ಬರುತ್ತೆ ಅಂದ್ರೆ 1,43,000 ಬರುತ್ತೆ ತೊಂದರೆ ಇಲ್ಲ ನೆಕ್ಸ್ಟ್ ಟು ಪರ್ಚೇಸಸ್ ಪರ್ಚೇಸಸ್ ಎಷ್ಟಿದೆ ನಮಗೆ 19-20 ನೋಡ್ಕೊಳ್ಳಿ ಪರ್ಚೇಸಸ್ 7,89,500 ಇದೆ 89,500 ಸೊ ಅದರಲ್ಲಿ ಏನ್ ಮಾಡಬೇಕು ಲೆಸ್ ಪರ್ಚೇಸ್ ರಿಟರ್ನ್
ಪರ್ಚೇಸ್ ರಿಟರ್ನ್ ಅನ್ನು ನಾವು ಲೆಸ್ ಮಾಡ್ಕೋಬೇಕು. ಎಷ್ಟಿದೆ ಪರ್ಚೇಸ್ ರಿಟರ್ನ್ಸ್? 27,400 ಇದೆ. 400 ಮಾಡಿದಾಗ ನಮಗೆ ಎಷ್ಟಪ್ಪ ಬರುತ್ತೆ ಅಂತಂದ್ರೆ, ಟೋಟಲ್ 7,89,500 ಅಲ್ಲಿ 27,400 ಹೋದ್ರೆ 7,62,100 ಬರುತ್ತೆ ನಮಗೆ. ಸೊ ಅದಾದ್ಮೇಲೆ ನಾವು ವೇಜಸ್ ತಗೋಬೇಕು. ಟು ವೇಜಸ್ ಅಂಡ್ ಸ್ಯಾಲ್ರೀಸ್ ನೋಡೋಣ. 1920 ಎಷ್ಟಿದೆ ವೇಜಸ್ ಅಂಡ್ ಸ್ಯಾಲ್ರೀಸ್ ನೋಡಿ, 1,37,400 ಇದೆ. 1,37,400. ನೆಕ್ಸ್ಟ್ ಟು ಕ್ಯಾರಿಯೇಜ್ ಇನ್ವರ್ಡ್ ಇದೆ. ಕ್ಯಾರಿಯೇಜ್ ಇನ್ವರ್ಡ್ ಸೊ ಅದೆಷ್ಟಿದೆ ಕ್ಯಾರಿಯೇಜ್ ಇನ್ವರ್ಡ್? 27,400 ಇದೆ. ಇಷ್ಟೇ, ಈ ಕಡೆ ಇನ್ನೇನು ಬರೋದಿಲ್ಲ. ಸೊ ಈ ಕಡೆ ಬರೋಣ. ಮೊದಲಿಗೆ ಬೈ ಸೇಲ್ಸ್, ಸೇಲ್ಸ್ ಎಷ್ಟಿದೆಯಪ್ಪ? 11,43,000 ಇದೆ. ಸೊ ಅದರಲ್ಲಿ ಲೆಸ್ ಸೇಲ್ಸ್ ರಿಟರ್ನ್ಸ್. ಸೊ ಸೇಲ್ಸ್ ರಿಟರ್ನ್ ಎಷ್ಟು ಕೊಟ್ಟಿದ್ದಾನೆ ನೋಡಿ, 54,500 ರೂಪಾಯಿ ಕೊಟ್ಟಿದ್ದಾನೆ. 54,500 ಲೆಸ್ ಮಾಡಿದಾಗ ನಮಗೆ 11,43,000 ಅಲ್ಲಿ 54,500 ಹೋದ್ರೆ 10,88,500 ಬರುತ್ತೆ. ನೆಕ್ಸ್ಟ್ ಬೈ ಕ್ಲೋಸಿಂಗ್ ಸ್ಟಾಕ್. ಸೊ ಕ್ಲೋಸಿಂಗ್ ಸ್ಟಾಕ್ ಕೊಟ್ಟಿದ್ದಾನೆ ನಿಮಗೆ ಪ್ರಾಬ್ಲಮ್ ಅಲ್ಲಿ ನೋಡಿ, ಏನ್ ಹೇಳ್ತಾನೆ, ದ ಸ್ಟಾಕ್ ಆನ್ 31st March 2020 ಅಂತಾನೆ. ಎಷ್ಟಿದೆ? 1,89,000 ಇದೆ. ಇಂಟು ಇದು ಸಹ 90% ವ್ಯಾಲ್ಯೂ ಆಗಿರುತ್ತೆ, ಹಾಗಾಗಿ 100/90 ಮಾಡ್ಕೋಬೇಕು. 100/90 ಮಾಡಿಕೊಂಡಾಗ ನಮಗೆ 2,10,000 ರುಪೀಸ್ ಬರುತ್ತೆ. ಸೊ ಈಗ ಈ ಕಡೆ ಟೋಟಲ್ ಮಾಡೋಣ. 12,98,500 ಬರುತ್ತೆ. ಸೊ ಇದನ್ನೇನು ಮಾಡೋಣ, ಟು ಗ್ರಾಸ್ ಪ್ರಾಫಿಟ್ ಕ್ಯಾಲ್ಕುಲೇಟ್ ಮಾಡೋಣ, ಬ್ಯಾಲೆನ್ಸಿಂಗ್ ಫಿಗರ್. ಸೊ 12,98,000 ಇವುಗಳನ್ನೆಲ್ಲ ಟೋಟಲ್ ಮಾಡ್ಕೊಂಡಾಗ ನಮ್ಗೆ ಎಷ್ಟಪ್ಪ ಬರುತ್ತೆ ಅಂದ್ರೆ, 10,69,900 ರೂಪಾಯಿ ಬರುತ್ತೆ. 2,28,600 ಇಸ್ ದ ಬ್ಯಾಲೆನ್ಸ್. ಮಾಡಿದಾಗ ನಮ್ಗೆ ಎಷ್ಟು ಬರುತ್ತೆ? 2,28,600. ಸೊ ಈ ಪ್ರಾಬ್ಲಮ್ ಅಲ್ಲಿ ನಿಮಗೆ ಸ್ಪೆಷಲ್ ಆಗಿ ಕಾಣ್ತಾ ಇರೋದು ಬರೀ ರಿಟರ್ನ್ಸ್, ಪರ್ಚೇಸ್ ರಿಟರ್ನ್ ಇದೆ, ಸೇಲ್ಸ್ ರಿಟರ್ನ್ ಇದೆ. ಅದನ್ನ ನಾವೇನ್ ಮಾಡ್ಬೇಕು? ಪರ್ಚೇಸಸ್ ಅಲ್ಲಿ ಪರ್ಚೇಸ್ ರಿಟರ್ನ್ ಲೆಸ್ ಮಾಡ್ಕೋಬೇಕು, ಸೇಲ್ಸ್ ಅಲ್ಲಿ ಸೇಲ್ಸ್ ರಿಟರ್ನ್ ಅನ್ನ ಲೆಸ್ ಮಾಡ್ಕೋಬೇಕು. ಸಮಟೈಮ್ಸ್ ಏನಾಗುತ್ತಪ್ಪ ಅಂತಂದ್ರೆ, ಪರ್ಚೇಸ್ ರಿಟರ್ನ್ ಬದಲು ರಿಟರ್ನ್ ಔಟ್ ವರ್ಡ್ಸ್ ಅಂತ ಕೊಡಿರ್ತಾರೆ. ಪರ್ಚೇಸ್ ರಿಟರ್ನ್ ಬದಲು ರಿಟರ್ನ್ ಔಟ್ ವರ್ಡ್ ಅಂತ ಕೊಟ್ಟಿರ್ತಾನೆ, ಸೇಲ್ಸ್ ರಿಟರ್ನ್ ಬದಲು ರಿಟರ್ನ್ ಇನ್ ವರ್ಡ್ ಅಂತ ಕೊಟ್ಟಿರ್ತಾನೆ, ರಿಟರ್ನ್ ಇನ್ ವರ್ಡ್ ಅಂತ. ಸೊ ಅವುಗಳನ್ನ ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದೊಂದು ಸ್ಪೆಷಲ್ ಅಷ್ಟೇ, ಇನ್ನೇನು ಇಲ್ಲ ಈ ಪ್ರಾಬ್ಲಮ್ ಅಲ್ಲಿ. ನೆಕ್ಸ್ಟ್ ನಾವೇನ್ ಮಾಡ್ಬೇಕು? ಗ್ರಾಸ್ ಪ್ರಾಫಿಟ್ ರೇಷ್ಯೋ ಕಂಡಿಡಿಯೋಣ. ನಮ್ಗೆ ಗೊತ್ತು ಫಾರ್ಮುಲಾ, ಜಿ ಪಿ ರೇಷ್ಯೋ ಇಸ್ ಈಕ್ವಲ್ ಟು ಗ್ರಾಸ್ ಪ್ರಾಫಿಟ್ ಡಿವೈಡೆಡ್ ಬೈ ಸೇಲ್ಸ್ ಇಂಟು 100 ಅಂತ. ಗ್ರಾಸ್ ಪ್ರಾಫಿಟ್ ಗೊತ್ತು, 2,28,600. ಓಕೆ, ಡಿವೈಡೆಡ್ ಬೈ ನೆಟ್ ಸೇಲ್ಸ್ ಅಂತಾನೆ ನೋಡಿ. ಇದಕ್ಕೆ ನೆಟ್ ಸೇಲ್ಸ್ ಅಂತ ನಾನು ಯಾಕೆ ವರ್ಡನ್ನು ಯೂಸ್ ಮಾಡಿದ್ದೀನಿ ಅಂದ್ರೆ, ಇಲ್ಲಿ ಸೇಲ್ಸ್ ಬಂದು 11,43,000 ಇದೆ, ಬಟ್ ನೆಟ್ ಸೇಲ್ಸ್ ಎಷ್ಟಿದೆ? 10,88,500 ಇದೆ. ಸೊ ನಾವು ಯಾವತ್ತು ಅಷ್ಟೇ ಸೇಲ್ಸ್ ಅಲ್ಲಿ ಸೇಲ್ಸ್ ರಿಟರ್ನ್ ಅನ್ನ ಲೆಸ್ ಮಾಡಿ ಬಂದಿರತಕ್ಕಂಥ ನೆಟ್ ಸೇಲ್ಸ್ ಅನ್ನ ತಗೋಬೇಕು. ಅಂದ್ರೆ 10,88,500 ನಾವಿಲ್ಲಿ ಕನ್ಸಿಡರ್ ಮಾಡ್ತೇವೆ ಇಂಟು 100 ಮಾಡಿದಾಗ ನಮಗೆ 21% ಇಸ್ ದ ಗ್ರಾಸ್ ಪ್ರಾಫಿಟ್ ರೇಷ್ಯೋ ಬರುತ್ತೆ. ಎಷ್ಟು ಬರುತ್ತೆ? 21%. ಓಕೆ, ಬೇಸಿಸ್ ಮೇಲೆ ಮೆಮೊರಂಡಮ್ ಟ್ರೇಡಿಂಗ್ ಅಕೌಂಟ್ ಮಾಡೋಣ ಡೇಟಾದಲ್ಲಿ. ಸೊ ಮೆಮೊರಂಡಮ್ ಟ್ರೇಡಿಂಗ್ ಅಕೌಂಟ್ ಎಲ್ಲಿಂದ? 1/4/2020 ಟು ದ ಡೇಟ್ ಆಫ್ ಫೈರ್. ಫೈರ್ ಯಾವತ್ತಾಗಿರೋದು? ಫೈರ್ ಆಗಿರ್ತಕ್ಕಂಥದ್ದು ಬಂದು ನಮ್ದು 15/6/20 15/6/2020. ಸೊ ಇಲ್ಲಿವರೆಗು ಮೊದಲಿಗೆ ಟು ಓಪನಿಂಗ್ ಸ್ಟಾಕ್ ತಗೋಣ. ಸೊ ನಮಗೆ ಓಪನಿಂಗ್ ಸ್ಟಾಕ್ ಇಲ್ಲಿ ಹೆಂಗೆ ಸಿಗುತ್ತೆ? ಹೋದ ವರ್ಷದ ಕ್ಲೋಸಿಂಗ್ ಸ್ಟಾಕೇ ಈ ವರ್ಷದ ಓಪನಿಂಗ್ ಸ್ಟಾಕ್ ಗೊತ್ತು ನಮಗೆ. 1,89,000 ಕೊಟ್ಟಿದ್ದ, ಅದು 100/90 ಮಾಡ್ಕೊಂಡಿದ್ವಿ. ಸೊ ಹಂಗೆ ಮಾಡ್ಕೊಂಡಾಗ ನಮ್ಗೆ ಎಷ್ಟು ಬಂತು?
10,000 ಬಂದಿತ್ತು ಓಕೆ 210,000 ಬಂದಿತ್ತು ನೆಕ್ಸ್ಟ್ ಟು ಪರ್ಚೇಸಸ್ ತಗೊಳ್ಳೋಣ ಸೊ ಈ ವರ್ಷದ ಪರ್ಚೇಸಸ್ ಎಷ್ಟಿದೆ ನಮಗೆ 394,000 ಇದೆ 394,000 394,000 ಇದೆ ಸೊ ಅದರಲ್ಲಿ ಏನು ಮಾಡಬೇಕು ಲೆಸ್ ಪರ್ಚೇಸ್ ರಿಟರ್ನ್ಸ್ ಪರ್ಚೇಸ್ ರಿಟರ್ನ್ ಅನ್ನು ಲೆಸ್ ಮಾಡ್ಕೊಳ್ಳೋಣ ಸೊ ಪರ್ಚೇಸ್ ರಿಟರ್ನ್ಸ್ ಎಷ್ಟಿದೆ ನೋಡಿ 9600 ರೂಪಾಯಿ ಬರುತ್ತೆ ಮಾಡ್ಕೊಂಡಾಗ 394,000 ಅಲ್ಲಿ 9600 ಅನ್ನು ಲೆಸ್ ಮಾಡಿದಾಗ ನಮಗೆ 384,400 ರೂಪೀಸ್ ಬರುತ್ತೆ 384,400 ನೆಕ್ಸ್ಟ್ ಟು ವೇಜಸ್ ಅಂಡ್ ಸ್ಯಾಲರೀಸ್ ತೋಳೋಣ ವೇಜಸ್ ಅಂಡ್ ಸ್ಯಾಲರೀಸ್ ಎಷ್ಟು ಕೊಟ್ಟಿದ್ದಾನೆ 68,900 ಕೊಟ್ಟಿದ್ದಾನೆ ಅದಾದ್ಮೇಲೆ ಟು ನಮಗೆ ಇನ್ನೊಂದಿದೆ ಕ್ಯಾರಿಯೇಜ್ ಇನ್ವರ್ಡ್ ಇದೆ ಕ್ಯಾರಿಯೇಜ್ ಇನ್ವರ್ಡ್ ಸೊ ಕ್ಯಾರಿಯೇಜ್ ಇನ್ವರ್ಡ್ 9600 ಕೊಟ್ಟಿದ್ದಾನೆ ಕ್ರೆಡಿಟ್ ಸೈಡ್ ಬರೋಣ ಮೊದಲಿಗೆ ಸೇಲ್ಸ್ ತಗೋಬೇಕು ಸೇಲ್ಸ್ ಬಂದು ಇಲ್ಲಿ 669,500 ಇದೆ 669,500 ಅದರಲ್ಲಿ ಏನು ಲೆಸ್ ಮಾಡಬೇಕು ಲೆಸ್ ಸೇಲ್ಸ್ ರಿಟರ್ನ್ ಸೇಲ್ಸ್ ರಿಟರ್ನ್ ಅನ್ನು ಲೆಸ್ ಮಾಡಬೇಕು ಎಷ್ಟಿದೆ 15,800 ಇದೆ ಸೊ 669,500 ಅಲ್ಲಿ 15,800 ಹೋದರೆ 653,700 ಬರುತ್ತೆ ನೆಕ್ಸ್ಟ್ ಏನು ಬೇಕು ನಮಗೆ ಬೈ ಕ್ಲೋಸಿಂಗ್ ಸ್ಟಾಕ್ ಬೇಕು ಅದೇನದು ಅದನ್ನು ನಾವು ಬ್ಯಾಲೆನ್ಸಿಂಗ್ ಫಿಗರ್ ಅಂತ ಕರಿತೀವಿ ಸೊ ಇದಕ್ಕೂ ಮುಂಚೆ ನಾವೇನಪ್ಪ ಮಾಡಬೇಕು ಗ್ರಾಸ್ ಪ್ರಾಫಿಟ್ ಅನ್ನು ಕಂಡುಹಿಡಿಯಬೇಕು ಸೊ ಗ್ರಾಸ್ ಪ್ರಾಫಿಟ್ ಹೆಂಗೆ ಕಂಡುಹಿಡಿತೀವಿ ಸೇಲ್ಸ್ ಇಂಟು ಜಿ ಪಿ ರೇಷ್ಯೋ ಸೊ ನಮಗೆ ಸೇಲ್ಸ್ ಈ ವರ್ಷದ ಗೊತ್ತು 653,700 ಇದನ್ನು ತಗೋಬೇಕು ನಾವು ಯಾವತ್ತನ್ನು 653,700 669,000 ತಗೋಬಾರ್ದು ಯಾವಾಗಲೂ ನೆಟ್ ಸೇಲ್ಸ್ ತಗೋಬೇಕು ಸೊ 21% ಅದ್ರ ಮೇಲೆ ಇಲ್ಲಿ ಕಂಡಿಡ್ಕೊಂಡಿದ್ದೀವಿ ಗ್ರಾಸ್ ಪ್ರಾಫಿಟ್ ರೇಷ್ಯೋ ಸೊ ಮಾಡಿದಾಗ ನಮಗೆ ಎಷ್ಟಪ್ಪ ಬರುತ್ತೆ ಅಂತಂದರೆ 137,277 ಬರುತ್ತೆ 137,277 ನಮಗೆ ಬರುತ್ತೆ ಗ್ರಾಸ್ ಪ್ರಾಫಿಟ್ಟು ಸೊ ಈಗ ನಾವು ಈ ಕಡೆ ಪೂರ್ತಿ ಟೋಟಲ್ ಮಾಡೋಣ ಡೆಬಿಟ್ 810,177 810,177 ಸೊ 810,177 ಅಲ್ಲಿ 653,700 ಹೋದರೆ 156,477 is the closing stock. Okay, this is balancing figure. So, illo astre nimge special lag bandirodu opening stock bandu under value agide purchase return ide sales return ide purchase returns idre purchases less maadkobeku sales return idre sales alli less maadkobeku wages and salaries bandide debit side tovtivi carriage inward bandide adannu saha illi tovtivi ಸೊ ಇಷ್ಟೇ ನಮ್ಮ ಮೆಮೊರಂಡಮ್ ಟ್ರೇಡಿಂಗ್ ಅಕೌಂಟ್ ಅಲ್ಲಿಗೆ ನಮಗೆ ಕ್ಲೋಸಿಂಗ್ ಸ್ಟಾಕ್ ಸಿಕ್ತು ಯಾವತ್ತೊಂದು ಫೈರ್ದು ಸೊ ಅದನ್ನು ಇಲ್ಲಿ ನಮ್ಮ ಸ್ಟೆಪ್ ನಂಬರ್ 4 ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಆ್ಯಕ್ಚುಯಲ್ ಅಮೌಂಟ್ ಆಫ್ ಲಾಸ್ ಸೊ ಮೊದಲಿಗೆ ಇಲ್ಲಿ ಕ್ಲೋಸಿಂಗ್ ಸ್ಟಾಕ್ ಆನ್ ದ ಡೇಟ್ ಆಫ್ ಫೈರ್ ಅನ್ನು ತಗೋಣ 156,477 ಇಸ್ ದ ಕ್ಲೋಸಿಂಗ್ ಸ್ಟಾಕ್ ಆನ್ ದ ಡೇಟ್ ಆಫ್ ಫೈರ್ ಸಾಲ್ವೇಜ್ ಇದೆ ಪ್ರಾಬ್ಲಮ್ ಅಲ್ಲಿ ಕೊಟ್ಟಿದ್ದಾನೆ ಸಾಲ್ವೇಜು ಎಷ್ಟು ಕೊಟ್ಟಿದ್ದಾನೆ ಪ್ರಾಬ್ಲಮ್ ಅಲ್ಲಿ 19,310 ಕೊಟ್ಟಿದ್ದಾನೆ ನೋಡಿ 19,310 ಸೊ 156,477 ಅಲ್ಲಿ 19,310 ಹೋದರೆ 137,167 ಬರುತ್ತೆ ಸೊ ಯಾವುದೇ ರೀತಿ ಫೈರ್ ಎಕ್ಸ್ಟಿಂಗ್ಯೂಷನ್ ಎಕ್ಸ್ಪೆನ್ಸಸ್ ಇಲ್ಲ ಸೊ 137,167 ಇಸ್ ದ ಆ್ಯಕ್ಚುಯಲ್ ಅಮೌಂಟ್ ಆಫ್ ಲಾಸ್ ಈಗ ನೀವು ಒಂದ್ಸಲ ಪ್ರಾಬ್ಲಮ್ ಅನ್ನು ನೋಡಿ ನಮ್ಮ ಹತ್ರ ಕ್ಲೋಸಿಂಗ್ ಸ್ಟಾಕ್ ಎಷ್ಟಿತ್ತು 156,457 ಇತ್ತು 477
ಪಾಲಿಸಿ ಎಷ್ಟು ತೊಗೊಂಡ್ರೆ ನಾವು 1,20,000 ಕ್ಲೋಸಿಂಗ್ ಸ್ಟಾಕ್ 156 ಬಟ್ ವಿ ಹ್ಯಾವ್ ಟುಕ್ ಅ ಪಾಲಿಸಿ ಫಾರ್ ಓನ್ಲಿ 1,20,000 ಸೊ ಏನಾಗಿದೆ ಅಂಡರ್ ಇನ್ಶೂರೆನ್ಸ್ ಆಗಿದೆ ಸೊ ಅಂಡರ್ ಇನ್ಶೂರೆನ್ಸ್ ಆಗಿರೋದ್ರಿಂದ ನಮಗೆ ಪೂರ್ತಿ ಎಷ್ಟು ಲಾಸ್ ಆಗಿದೆ ಅಷ್ಟು ದುಡ್ಡು ಬರೋದಿಲ್ಲ ಸೊ ಅದಕ್ಕೆ ನಾವು ಕ್ಲೈಮ್ ಅಮೌಂಟ್ ಅನ್ನ ವಿತ್ ದ ಹೆಲ್ಪ್ ಆಫ್ ಫಾರ್ಮುಲಾ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಮೌಂಟ್ ಆಫ್ ಕ್ಲೈಮ್ ಅನ್ನ ಫಾರ್ಮುಲಾದ ಸಹಾಯದಿಂದ ಕ್ಯಾಲ್ಕುಲೇಟ್ ಮಾಡ್ತೀವಿ ಸೊ ಹೇಗಪ್ಪ ಅಂದ್ರೆ ಆಕ್ಚುಯಲ್ ಲಾಸ್ ತಗೋತೀವಿ ಫಸ್ಟ್ ನಮಗೆ ಗೊತ್ತು ಈ ಸ್ಟೆಪ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿದೀವಿ ನಾಲ್ಕನೇ ಸ್ಟೆಪ್ ಅಲ್ಲಿ 137,167,000 ಇಂಟು ಪಾಲಿಸಿ ಅಮೌಂಟ್ ಪ್ರಾಬ್ಲಮ್ ಅಲ್ಲಿ ಕೊಟ್ಟಿದ್ದಾರೆ 1,20,000 ಡಿವೈಡೆಡ್ ಬೈ ಕ್ಲೋಸಿಂಗ್ ಸ್ಟಾಕ್ ಆನ್ ದ ಡೇಟ್ ಆಫ್ ಫೈರ್ ನೋಡಿ 156,470 ಕ್ಲೋಸಿಂಗ್ ಸ್ಟಾಕ್ 6,477 ಮಾಡಿದಾಗ ನಮಗೆ ಇದು ಸಿಗುತ್ತೆ ಸೊ ಇಷ್ಟನ್ನು ಮಾಡಿದಾಗ ನಮಗೆ 1,05,191 ಬರುತ್ತೆ ಸೊ ದಿಸ್ ಈಸ್ ದ ಟೋಟಲ್ ಅಮೌಂಟ್ ಆಫ್ ಕ್ಲೈಮ್ ನಮಗೆ 137,000 ಲಾಸ್ ಆಗಿದ್ರೂ ಸಹ ನಮಗೆ ಇನ್ಶೂರೆನ್ಸ್ ಕಂಪನಿಯಿಂದ ಬರತಕ್ಕಂಥ ದುಡ್ಡು ಎಷ್ಟು 105,191 ಅಷ್ಟೇ ಯಾಕಪ್ಪ ಅಂತಂದ್ರೆ ನಮ್ದು ಅಂಡರ್ ಇನ್ಶೂರೆನ್ಸ್ ಆಗಿದೆ ಸೊ ಇಷ್ಟು ಪ್ರಾಬ್ಲಮ್ ತುಂಬಾ ಈಸಿ ಇದೆ ಇಷ್ಟು ಪ್ರಾಬ್ಲಮ್ ಅನ್ನ ನಾವು ಮಾಡ್ಕೊಂಡಿದ್ದೆ ಆದಾಗ ನಮಗೆ ತುಂಬಾ ಈಸಿಯಾಗಿ ಸಾಲ್ವ್ ಮಾಡ್ಬೋದು ಸೊ ಇನ್ನೇನಾದ್ರೂ ಬೇರೆ ಡೌಟ್ ಇದ್ರೆ ನೀವು ಡೈರೆಕ್ಟ್ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸೊ ಇಲ್ಲಿಗೆ ಈ ಪ್ರಾಬ್ಲಮ್ ಅನ್ನ ಎಂಡ್ ಮಾಡ್ತಾ ಇದ್ದೀನಿ ಸೊ ತಮಗೆಲ್ಲರಿಗೂ ಧನ್ಯವಾದಗಳು ಥ್ಯಾಂಕ್ ಯು